ಹಲೋ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸ್ಟೂಡೆಂಟ್ ನ್ಯೂಸ್ ಲೈವ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೇನಪ್ಪ ಅಂದರೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ರಲ್ಲ ಸೋನಾಲಿಕಾ rx42 ಟ್ಯಾಕ್ಟರ್ನ ಮಾರಾಟಕ್ಕೆ ಇಟ್ಟಿದ್ದಾರೆ. ಇದ್ರ ಬಗ್ಗೆ ನಾನು ಫುಲ್ ಡೀಟೇಲ್ಸ್ನ ತಿಳಿಸ್ಕೊಡ್ತಾ ಇದ್ದೀನಿ, ನೋಡ್ಕೋಬೋದು ಫ್ರೆಂಡ್ಸ್. ಬ್ಲೂ ಕಲರು ಸೋನಾಲಿಕಾ rx42 ಟ್ಯಾಕ್ಟರ್ ಫ್ರೆಂಡ್ಸ್, ಗಾಡಿನ ಅವ್ರು ಮಾರಾಟಕ್ಕೆ ಇಟ್ಟಿದ್ದಾರೆ. ಇದ್ರ ಬಗ್ಗೆ ನಾನು ಫುಲ್ ಡೀಟೇಲ್ಸ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಏನು ಮಾಡಬೇಕಪ್ಪ ಅಂದರೆ ನಮ್ಮ ಚಾನಲ್ಗೆ ಬಂದುಬಿಟ್ಟು ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಆನ್ ಮಾಡಿ ಫ್ರೆಂಡ್ಸ್. ನಂತರ ಶೇರ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಫ್ರೆಂಡ್ಸ್ ನಿಮ್ಮ ವಾಟ್ಸಪ್ಪಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಈ ರೀತಿ ಮಾಡೋದ್ರಿಂದ ಏನು ಬೆನಿಫಿಟ್ಸ್ ಅಂದರೆ ನಾವು ಹಾಕಿರೋ ವಿಡಿಯೋಗಳು ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡೋದ್ರಿಂದ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಈ ಗಾಡಿ ಬಂದುಬಿಟ್ಟು ಏನಪ್ಪ ಅಂದರೆ ಚಿಕ್ಕಮಗಳೂರು ಡಿಸ್ಟಿಕ್ಕು ತರೀಕೆರೆಯಲ್ಲಿರುವಂಥ ಗಾಡಿ ಫ್ರೆಂಡ್ಸ್. ಇದು ತರೀಕೆರೆ ಅಂತ ಊರು, ಅಲ್ಲಿರುವಂಥ ಗಾಡಿ ಫ್ರೆಂಡ್ಸ್. ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ ತಿಳ್ಕೊಬೋದು. ಗಾಡಿಯನ್ನು ಇಷ್ಟ ಆದರೆ ನಿಮಗೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ತಿಳ್ಕೊಳ್ಳಿ. ಅವ್ರ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದು ಸಲ ನೀವು ಚೆಕ್ ಮಾಡ್ಕೊಂಡು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಗಾಡಿಯನ್ನು ಎಕ್ಸಲೆಂಟ್ ಇದೆ, ಗುಡ್ ಕಂಡೀಷನ್ ಅಂತ ಅವ್ರು ಹೇಳಿದ್ದಾರೆ. ನಿಮಗೆ ಇಷ್ಟ ಆದರೆ ತೊಗೊಳ್ಳಿ ಫ್ರೆಂಡ್ಸ್. ಗಾಡಿ ನನಗೆ ಇಷ್ಟ ಆಗಬೇಕಾಗಿಲ್ಲ, ನಿಮಗೆ ಇಷ್ಟ ಆಗಬೇಕು ಫ್ರೆಂಡ್ಸ್. ನೀವು ಇಷ್ಟ ಆದರೆ ಅವ್ರು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಟ್ಯಾಕ್ಟ್ರನ್ನ ತೊಗೊಳ್ಳಿ ಫ್ರೆಂಡ್ಸ್. ಈ ಗಾಡಿ ಮಾಡಲ್ ಬಂದುಬಿಟ್ಟು ಎಷ್ಟು ಅಂದರೆ 2015 ಫ್ರೆಂಡ್ಸ್. ಗಾಡಿ ಮಾಡಲ್ ಬಂದುಬಿಟ್ಟು 2015 ಗಾಡಿ ಮಾಡಲು. ಗಾಡಿಯನ್ನು ಎಕ್ಸಲೆಂಟ್ ಇದೆ ಮತ್ತು ಗುಡ್ ಕಂಡೀಷನ್ ಅಂತ ಅವ್ರು ಹೇಳಿದ್ದಾರೆ. 2015 ಮತ್ತು ಅದ್ರ ರನ್ನಿಂಗ್ ಅವರ್ಸ್ ಎಷ್ಟಪ್ಪ ಅಂದರೆ 2800 ಅಂತ ಹೇಳಿದ್ದಾರೆ. ಅಂದರೆ 2800 ಅಂತ ಅವ್ರು ಹೇಳಿದ್ದಾರೆ. ಇದ್ರ ಗಾಡಿ ಮಾಡಲ್ ರನ್ನಿಂಗ್ ಅವರ್ಸ್ ಬಂದುಬಿಟ್ಟು 2800 ಫ್ರೆಂಡ್ಸ್. ಗಾಡಿ ರನ್ನಿಂಗ್ ಅವರ್ಸು ನಿಮ್ಗೆ ಇಷ್ಟ ಆದರೆ ತೊಗೊಳ್ಳಿ ಫ್ರೆಂಡ್ಸ್. ಗಾಡಿಯನ್ನು ಎಕ್ಸಲೆಂಟ್ ಇದೆ. ಮತ್ತು ಇದರ ಟೋಟಲ್ ಅರೌಂಡ್ ಅಮೌಂಟ್ ಎಷ್ಟಪ್ಪ ಅಂದರೆ 3,65,000 ಅಂತ ಅವ್ರು ಹೇಳಿದ್ದಾರೆ. ಗಾಡಿಯನ್ನು ಎಕ್ಸಲೆಂಟ್ ಇದೆ ಫ್ರೆಂಡ್ಸ್. ಇದು ಟೋಟಲ್ ಅರೌಂಡ್ ಅಮೌಂಟ್ ಎಷ್ಟಪ್ಪ ಅಂದರೆ 3,65,000 ಅಂತ ಅವ್ರು ಹೇಳಿದ್ದಾರೆ. ನಿಮ್ಗೆ ಇಷ್ಟ ಆದರೆ ತೊಗೊಳ್ಳಿ ಫ್ರೆಂಡ್ಸ್. ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದು ಸಲ ಅವ್ರಿಗೆ ಚೆಕ್ ಮಾಡಿ ತಿಳ್ಕೊಳ್ಳಿ ಫ್ರೆಂಡ್ಸ್. 2015 ಫ್ರೆಂಡ್ಸ್. ಮಾಡಲ್ ಬಂದುಬಿಟ್ಟು ಸೋನಾಲಿಕಾ rx42 ಫ್ರೆಂಡ್ಸ್. ಗಾಡಿ 2800 ಮತ್ತು ಇದ್ರ ರನ್ನಿಂಗ್ ಅವರ್ಸು ಮತ್ತು 3,65,000 ಫ್ರೆಂಡ್ಸ್. ಇದ್ರ ಟೋಟಲ್ ಅರೌಂಡ್ ಅಮೌಂಟು. ನಿಮ್ಗೆ ಇಷ್ಟ ಆದರೆ ತೊಗೊಳ್ಳಿ ಫ್ರೆಂಡ್ಸ್. ಅದೇ ರೀತಿ ನಿಮ್ಮ ಟ್ಯಾಕ್ಟರ್ಗಳು ಕೂಡ ಯಾವಾರ ಮಾರಾಟಕ್ಕಿದ್ರೆ ಏನು ಮಾಡಬೇಕಪ್ಪ ಅಂದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ಖಂಡಿತ ನಾನು ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ನ ಕೊಟ್ಟಿರ್ತೀನಿ, ನೀವು ಒಂದು ಸಲ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ನನಗೆ ಬಂದುಬಿಟ್ಟು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಿಮ್ಮ ಫೋಟೋಸು, ನಿಮ್ಮ ಟ್ಯಾಕ್ಟರ್ ಫೋಟೋಸು ಮತ್ತು ನಿಮ್ಮ ಮೊಬೈಲ್ ನಂಬರು, ಆ ಥರ ಫುಲ್ ಡೀಟೇಲ್ಸ್ನ ನೀವು ನಾನು ಕೊಡಬೇಕು ಫ್ರೆಂಡ್ಸ್. ಈ ರೀತಿ ಮಾಡೋದ್ರಿಂದ ಏನು ಬೆನಿಫಿಟ್ಸ್ ಅಂದರೆ ನೆಕ್ಸ್ಟ್ ವಿಡಿಯೋ ನಿಮ್ಮದೇ ಆಗಿರುತ್ತೆ ಫ್ರೆಂಡ್ಸ್. ಟುಮಾರೋ ಐ ವಿಲ್ ಸೆಂಡ್ ಯುವರ್ ವಿಡಿಯೋ ಫ್ರೆಂಡ್ಸ್. ನಂತರ ನಿಮ್ಮ ವಿಡಿಯೋ ಹಾಕಿರ್ತೀನಿ. ನೀವು ನಿಮ್ಮ ಫೋಟೋಸು ಮತ್ತು ಇದನ್ನು ನೀವು ಇವತ್ತು ನಾನು ಕಳಿಸ್ಕೊಡಿ ಫ್ರೆಂಡ್ಸ್. ನಾಳೆ ವಿಡಿಯೋ ನಿಮ್ಮದೇ ಆಗಿರುತ್ತೆ. ಅದೇ ರೀತಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕಪ್ಪ ಅಂದರೆ ಇನ್ನೂ ಯಾರು ನಮ್ಮ ಚಾನಲಿಗೆ ಲೈಕ್ ಮಾಡಿಲ್ಲ ಅಂದರೆ ಈಗ ಹೋಗಿ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರಪ್ಪ ಅಂದರೆ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಆನ್ ಮಾಡಿ ಫ್ರೆಂಡ್ಸ್. ನಂತರ ಶೇರ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ವಾಟ್ಸಪ್ಗೆ ಮತ್ತು ಫೇಸ್ಬುಕ್ಗೆ ಶೇರ್ ಮಾಡಿ ಫ್ರೆಂಡ್ಸ್. ಒಂದು ಚಿಕ್ಕದಾಗಿ ಕಮೆಂಟ್ ಮಾಡಿ. ಆಲ್ ದ ಬೆಸ್ಟ್ ಫ್ರೆಂಡ್ಸ್. ಥ್ಯಾಂಕ್ ಯು.